ನಮಸ್ಕಾರ ಕರ್ನಾಟಕ. ಎಲ್ಲರೂ ಹೆಂಗಿದ್ದಾರೆ? ನಮ್ಮ ಗಾಡಿಗೆ ಹೊಸ ಕಾರ್ಬೋರೇಟರ್ ಆಗ್ತಾಗಿದೆ. ನಾವು ಕರೆಕ್ಟಾಗಿ ಐಡ್ಲಿಂಗ್ ಕೂರಿಸಿರಲಿಲ್ಲ, ಮಧ್ಯೆ ಆಫ್ ಆಗ್ಬಿಡೋದು ಮತ್ತು ಸಖತ್ ಕಮ್ಮಿ ಇತ್ತು ಐಡ್ಲಿಂಗು. ಅದನ್ನು ಇವತ್ತು ಕರೆಕ್ಟಾಗಿ ಸೆಟ್ ಮಾಡೋಣ ಅಂತ ಬಂದ್ವಿ. ಐಡ್ಲಿಂಗ್ ಕಮ್ಮಿ ಇಟ್ಟರೆ ನಮಗೆ ಸ್ವಲ್ಪ ಮೈಲೇಜು ಕೂಡ ಜಾಸ್ತಿ ಆಗುತ್ತೆ ಮತ್ತು ಬೀಟೆಲ್ಲ ಅಷ್ಟು ಹೊಡೆಯಲ್ಲ ಐಡ್ಲಿಂಗ್ ಕಮ್ಮಿ ಇಟ್ಬಿಟ್ರೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಮಾಡೋಣ, 1-2 ಪಾಯಿಂಟ್ ಜಾಸ್ತಿ ಮಾಡೋಣ ಅಂತ ಮಾಡಿದ್ವಿ. ಸೌಂಡ್ ಕೇಳಿಸ್ತಾ ಇರುತ್ತೆ ನಿಮಗೆ. ಐಡ್ಲಿಂಗ್ ಜಾಸ್ತಿ ಆದಂಗೆ ಬೀಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಮತ್ತು ಸೌಂಡ್ ಕೂಡ ಡಿಫ್ರೆನ್ಸ್ ಆಗುತ್ತೆ. ಹಿಂಗೇನು ಐಡ್ಲಿಂಗ್ ಸೆಟ್ ಮಾಡೋದು ಕಾರ್ಬೋರೇಟರ್ ಇರೋ ಗಾಡಿಗಳಿಗೆ. ಮತ್ತು ನಮ್ಮ ಮಾರುತಿ 800 ಮಾಡಿಫೈ ಮಾಡ್ತೀನಿ ಅಂತ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಎಕ್ಸಾಮ್ ಇರೋ ಕಾರಣ ಅದು ಸಖತ್ ಡಿಲೇ ಆಗ್ತಾಯಿದೆ. ಮತ್ತು ಮುಂದೆ ಅದನ್ನೇ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಈ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋಗೆ ಇಷ್ಟೇ. ನಾನು ಲಾಸ್ಟ್ ಸಿಕ್ತು ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.